ಸರ್ ನಮಸ್ಕಾರ, ನನ್ನ ಹೆಸರು ಶ್ರೀಧರ್ ರಾವ್ ಜಾಧವ್, ಎನ್ ಎಸ್ ಯು ಸ್ಟೇಟ್ ಜನರಲ್ ಸೆಕ್ರೆಟರಿ. ಎನ್ ಎಸ್ ಯು ಸ್ಟೇಟ್ ಜನರಲ್ ಸೆಕ್ರೆಟರಿ, ಸ್ಟೂಡೆಂಟ್ ಲೀಡರ್, ಏನು ಇವತ್ತು ಆರ್ ಎಸ್ ಎಸ್ ಈ ರಾಜ್ಯಕ್ಕೆ ಈ ದೇಶಕ್ಕೆ ಎಷ್ಟು ವಿರೋಧವೋ ಅದೇ ರೀತಿಯಾಗಿ ರಾಜ್ಯದಲ್ಲಿ PFI, SDPI ಮತ್ತು ಇತರ ಅಂಗಸಂಸ್ಥೆಗಳು ಬೇರೆ ಅಷ್ಟೇ ಮಾರಕವಾಗಿದೆ. ಇದ್ರ ಬಗ್ಗೆ ಸ್ವಪಕ್ಷೀಯವಾಗಿ ತಾವು ಕಾಂಗ್ರೆಸ್ ಪಕ್ಷವಾಗಿ ಇದ್ರ ಬಗ್ಗೆ ಆಲೋಚನೆ ಮಾಡಿ. ಇದರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಓಟಂತೂ ಬರೋದು ಭಾಳ ಸುಳ್ಳು. ಇದು ಇದರಿಂದ ನಮಗೆ ಅವರಿಂದ ನಮ್ಗೆ ಓಟಂತೂ ಬರೋಕ್ಕೆ ಸಾಧ್ಯವೇ ಇಲ್ಲ, ಯಾಕಂದರೆ ಅವ್ರ ಮನಸ್ಥಿತಿ ಬೇರೆ ಇದೆ. ಅಲ್ಲ ಮನಸ್ಥಿತಿ ಅಲ್ಲರಿ, ಅವ್ರದೇ ಪೊಲಿಟಿಕಲ್ ಪಾರ್ಟಿ ಇದೆ, ನಿಮಗೆ ಅದರಿಂದನೇ ನಾವು ಅದನ್ನು ಬ್ಯಾನ್ ಮಾಡಲಿಕ್ಕೆ ನಾವು ಆಡಳಿತ ಪಕ್ಷದ ಜೊತೆ ಸೇರಿಕೊಂಡು ನಿಂತ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ ಅಂತ ನನ್ನ ಒಂದು ಅನಿಸಿಕೆ. ಅದರಿಂದ ಪಕ್ಷ ಏನು ತೀರ್ಮಾನ ತಗೋತೋ ಅದರ ನಿಮ್ಮ ನಿಲುವೇನು ಅನ್ನೋದನ್ನು ಈ ರಾಜ್ಯದ ಜನರಿಗೆ ತಿಳಿಸ್ಬೇಕು. ಈಗ ಆರ್ ಎಸ್ ಎಸ್ನ ಆಡಳಿತ ಪಕ್ಷದವ್ರು ಬ್ಯಾನ್ ಮಾಡ್ತಾರ, PFI ಇನ್ಯಾರೋ ಸಂಸ್ಥೆಗಳು ಹೇಳ್ತಾ ಇದ್ರಲ್ಲ, ಅದೆಲ್ಲ ಅವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಎಲ್ಲಿ ಮಾಡ್ತಾರೆ ಅವರು? ದೇ ವಿಲ್ ನಾಟ್, ದೇ ಆರ್ ಎನ್ಕರೇಜಿಂಗ್ ದಮ್. ಓಕೆ, ಅಂದ್ರೆ ನೀವು ಹೇಳೋದು PFI ಬೆಳೆದಷ್ಟು BJP ಲಾಭ ಇರುತ್ತೆ ಅಂತ ಅವರು, ದೇ ಆರ್ ಎನ್ಕರೇಜಿಂಗ್. ಓಕೆ, ಸಿ ಆಲ್ ದಿ ಔಟ್ಫಿಟ್ಸ್ ಯಾವ್ದೋ ಇದೆ, ಆ ಮೈನಾರಿಟಿ ವೋಟ್ಸ್ ಸ್ವಲ್ಪ ಕಡಿಮೆ ಆಗಲಿ, ಇನ್ನೊಂದು ವೋಟ್ ಕಡಿಮೆ ಆಗಲಿ, ಅವರೇ ಒಂದಷ್ಟು ಶೇರ್ ಮಾಡ್ಕೊಳ್ಳಿ ಅಂತ ದೇ ಆರ್ ಎನ್ಕರೇಜಿಂಗ್. ಹಂಗಿದ್ರೆ PFI SDPI ವಿರುದ್ಧ BJPಗಿಂತಲೂ ಕಾಂಗ್ರೆಸ್ ಜೋರಾಗಿ ಹೋರಾಟ ನಡೆಸಬೇಕು. ಸಿ ನಾವು ನಮ್ಮ ಸಿ ನಾವು ಪಬ್ಲಿಕಲ್ಲಿ ನಾವು ಮಾತಾಡ್ತಾ ಇಲ್ಲ, ನಮ್ಗೆ ಇಂಟರ್ನಲಿ ವಿ ನೋ ದಟ್. ಓಕೆ, ವಾಟ್ ಈಸ್ ದಿ ಬಿಗ್ಗೆಸ್ಟ್ ಡೇಂಜರ್, ವಾಟ್ ದೇ ಆರ್ ಟ್ರೈಂಗ್ ಟು ಡೂ ಇಟ್, ಅದೆಲ್ಲ ನಮಗೆ ಗೊತ್ತಿದೆ. ಸರ್, ನಿಮ್ಮ MLA ಮೇಲೆ ನಡೆದ ಮರ್ಡರ್ ಅಟೆಂಪ್ಟ್ನಲ್ಲಿ ಅಕ್ಯೂಸ್ಡ್ ಅವರು, ಅದನ್ನೇ ಹೇಳ್ತಾ ಇರೋದು ನಾನು. ಅದನ್ನೇ ನಾನು ಹೇಳ್ತಾ ಇದ್ದೀನಲ್ಲ. ಒಂದ್ ನಿಮಿಷ ಅಜಿತ್ ಅವ್ರು ಎಸ್. ಈಗ ಸಿದ್ದರಾಮಯ್ಯನವ್ರು ಬಂದಾಗ ಸಿದ್ದರಾಮಯ್ಯನವ್ರು ಕೇಳಿ ಇವೆಲ್ಲ. ನನ್ನ ಹೆಸರು ರತನ್ ರಮೇಶ್ ಪೂಜಾರಿ ಅಂತ, BJP ರಾಜ್ಯ ಮಾಧ್ಯಮ ಸಮಿತಿಯ ಸದಸ್ಯ ನಾನು. ಸರ್, ಸದನದಲ್ಲಿ ನಿಮ್ಮದ್ದೆ ಹಾಗೂ ಈಶ್ವರಪ್ಪ ಅವರ ಮಧ್ಯೆ ಒಂದು ಮಾತಿನ ಚಕಮಕಿ ಆಗುತ್ತೆ, ವಾರ್ ಆಫ್ ವರ್ಡ್ಸ್. ಅದೆಲ್ಲ ಆದ ನಂತರ ಲಾಸ್ಟಿಗೆ ನೀವು ಹೇಳ್ತೀರಾ, ನನಗೂ ರಾಜಕೀಯ ಗೊತ್ತು, ನಾನು ಸೆಟಲ್ಮೆಂಟ್ ಮಾಡ್ತೀನಿ ಅಂತ ಹೇಳ್ತೀರಾ. ಅದಾದ ನಂತರ ಒಂದು ಈಶ್ವರಪ್ಪ ಅವರ ಮೇಲೆ ಆರೋಪ ಬರುತ್ತೆ, ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಅದಾದ ನಂತರ ನಿಮ್ಮ ತಮ್ಮ DK ಸುರೇಶ್ ಅವರು, ಅವರು ಹಾಗೂ ಅಶ್ವಥ್ ನಾರಾಯಣ ಅವ್ರ ಮಧ್ಯೆನೂ ಮಾತಿನ ಚಕಮಕಿ ಆಗುತ್ತೆ, ವಾರ್ ಆಫ್ ವರ್ಡ್ಸ್ ಆಗುತ್ತೆ. ಅದಾದ ನಂತರ ಇವಾಗ ಅವ್ರ ಮೇಲೂ ಆರೋಪ ಬರ್ತಾ ಇದೆ. ಎಲ್ಲೋ ಒಂದು ಕಡೆ ನೀವೇನಾದರೂ ಕಾನ್ಫ್ರಂಟೇಷನ್ ಪಾಲಿಟಿಕ್ಸ್ ಅಂದರೆ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದೀರಾ, ಈ ಥರ ಮಾಡಿದರೆ ರಾಜ್ಯದ ಜನತೆಗೆ ಯಾವ ಥರದ ಒಂದು, ನೀವು ಒಂದು ರಾಷ್ಟ್ರೀಯ ಪಕ್ಷದ ಕರ್ನಾಟಕ ರಾಜ್ಯದ ಅಧ್ಯಕ್ಷರಾಗಿದ್ದೀರಾ, ಸೊ ನೀವು ದ್ವೇಷ ರಾಜಕಾರಣ ಮಾಡ್ತಾ ಇದ್ದಿದ್ದರೆ ನೀವು ರಾಜ್ಯದ ಜನತೆಗೆ ಯಾವ ಥರದ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀರಾ? ಅದರ ಜೊತೆಗೆ ನಾನು ರಮೇಶ್ ಜಾರಕಿಹೊಳಿ ಅವ್ರದ್ದು ಇನ್ನೊಂದು ಕೇಸು ಸೇರಿಸಿ ಹೇಳ್ತೀನಿ ಸರ್. ಎರಡು ರಮೇಶ್ ಜಾರಕಿಹೊಳಿ ಅವ್ರದ್ದು ಕೇಸನ್ನು ಸೇರಿಸಿ ದ್ವೇಷದ ರಾಜಕಾರಣ, ನೀನು ರಾಜಕೀಯವಾಗಿ ನನ್ನನ್ನು ಪ್ರಶ್ನೆ ಮಾಡಿದರೆ ಕಮ್ ವಾಟ್ ಮೆನ್ ಐ ವಿಲ್ ಫಿನಿಶ್ ಯು ಅನ್ನೋ ಥರ ಹೊರಡ್ತೀರಿ ನೀವು ಅಣ್ಣ ತಮ್ಮ ಅಂತ. ದ್ವೇಷದ ರಾಜಕಾರಣ ಎಲ್ಲಿ? ವೈಯಕ್ತಿಕವಾಗಿ ದ್ವೇಷ ನನಗೆ ಸಿ ದ್ವೇಷದ ರಾಜಕಾರಣ ಮಾಡಿದರೆ ಕುಮಾರಸ್ವಾಮಿ ಜೊತೆ ಕೈ ಜೋಡಿಸಿದ್ವಾ? ಐ ವುಂಟ್ ಹ್ಯಾವ್ ಡನ್. ನಾವು ದೇವೇಗೌಡರ ಮೇಲೆ ಎಲೆಕ್ಷನ್ ನಿಂತಿದ್ದೀನಿ, ಫೈಟ್ ಮಾಡಿದ್ದೀನಿ, ನನಗೂ ಅವ್ರಿಗೂ ಏನು ನಡೆದಿದೆ, ಎಷ್ಟು ಕೇಸ್ ನನ್ನ ಮೇಲೆ ಹಾಕ್ಸಿದ್ದಾರೆ, ನಾನು ಎಷ್ಟು ಅನುಭವಿಸಿದ್ದೀನಿ, ಏನೇನಾಗಿದೆ, ಅಲ್ಟಿಮೇಟ್ಲಿ ನಾನು ಜೊತೆಯಲ್ಲಿ ಕೈ ಜೋಡಿಸ್ಕೊಂಡು ಜೊತೆಗಿದ್ದುಕೊಂಡು ಸರ್ಕಾರ ಮಾಡಿ ಹಗಲು ರಾತ್ರಿ ನಾನು ಎಷ್ಟು ಪ್ರಾಮಾಣಿಕವಾಗಿ ನಾನು ಅವ್ರ ಸರ್ಕಾರ ಉಳಿಸ್ಕೋಬೇಕು ಅಂತ ಪ್ರಯತ್ನ ಪಟ್ಟಿದ್ದೀನಿ. ಈ ರಾಜ್ಯದ ಜನತೆ ಗೊತ್ತು, ಮೇಲ್ಗಡೆ ಬದ್ದೆ ಈ ರಾಜ್ಯದ ಜನತೆ ಗೊತ್ತು. ನೀವು ಭಾಳ ಪ್ರಾಮಾಣಿಕವಾಗಿ ಕುಮಾರಸ್ವಾಮಿ ಅವ್ರ ಜೊತೆಗಿದ್ರಿ. ಪ್ರಾಮಾಣಿಕತೆ ಮಂಡ್ಯ ಎಲೆಕ್ಷನ್ನಲ್ಲಿ ಜೋಡೆತ್ತು ಅಂತ ಕರೆಸಿಕೊಳ್ಳೋ ಲೆವೆಲ್ಗೆ ಕುಮಾರಸ್ವಾಮಿ ಮೇಲೆ ಎಲೆಕ್ಷನ್ ನಿಂತಿರೋ ನಾನು. ಮತ್ತು ಕುಮಾರಸ್ವಾಮಿ ಅವ್ರ ಜೊತೆ ಕೈ ಜೋಡಿಸಿ ಸರ್ಕಾರಕ್ಕೆ ಅವರ ವೈಫ್ ಮೇಲೆ ನನ್ನ ತಮ್ಮ ನಿಂತಿದ್ದೀನಿ. ಹೌದು, ನಾನು ಅವ್ರ ಮೇಲೆ ದೇವೇಗೌಡರ ಮೇಲೆ ನಿಂತು ಸೋತಿದ್ದೀನಿ. ನಾನು ಒಂದು ಹೆಣ್ಮಗಳು ಅವ್ರ ತಿರ್ಗಿ ಅವ್ರ ಮೇಲೆ ನಿಂತಿದ್ದೀನಿ. ಹೌದು, ಅಸೆಂಬ್ಲಿ ನಿಂತು ಸೋತಿದ್ದೀನಿ ನಾನು. ದೇವೇಗೌಡರು 85 ಎಂ ಟೆಲಿಗೆ 85. ಸೊ ಬೇಕಾದಷ್ಟು ಇದೆ, ಬೇಕಾದಷ್ಟು ವಾರ್ ಆಫ್ ವರ್ಡ್ಸ್ ಇದೆ. ಅವ್ರು ನಮ್ಮ ಮಾತಾಡಿದ್ದು, ಅವ್ರನ್ನ ಇದು ಎಲ್ಲ ಎತ್ಕೊಂಡೋಗಿ ಬೇಕಾದಷ್ಟು ಫೈಲ್ಗಳೆಲ್ಲ ಡೆಲ್ಲಿ ಕೊಟ್ಟಿದ್ದೆಲ್ಲ ನನಗೆ ಗೊತ್ತಿದೆ. ಅವ್ರ ಬ್ರದರ್ ಏನು ಮಾಡ್ದ ಅಂತ ಗೊತ್ತಿದೆ ನನಗೆ. ಬ್ರದರ್ ಅಂತಂದರೆ ಇನ್ಕಮ್ ಟ್ಯಾಕ್ಸ್, ಅದೇ ಕಮರ್ಷಿಯಲ್ ಟ್ಯಾಕ್ಸ್ ಎಲ್ಲಿದ್ದ, ಏನೇನು ಡಾಕ್ಯುಮೆಂಟ್ ಎಲ್ಲೆಲ್ಲಿಂದ ಬಂತು, ನಮ್ಮ ಮೇಲೆ ಏನೇನು ಕೇಸ್ಗಳಾಯಿತು ಅದೆಲ್ಲ ಆಗಿದೆ. ಅಯ್ಯೋ, ದೇರ್ ಇಸ್ ಲಾಟ್ ಆಫ್ ಇಶ್. ಓಕೆ, ವಿತೌಟ್ ದಿ ನಾಲೆಜ್ ಆಫ್ ದೆಮ್ ಓನ್ಲಿ ಅವೆಲ್ಲ ಸರ್ಕಾರ ಬ್ಯಾಕ್ ಡೋರ್ ಪಾಲಿಟಿಕ್ಸ್ ಮಾಡಿದ್ದಾರೆ. ಓಕೆ, ಅದೆಲ್ಲ ಇದೆ, ಅವೆಲ್ಲ ಬಿಡಿ. ನಾನೆಲ್ಲ ಅಲ್ಟಿಮೇಟ್ಲಿ ದೇರ್ ಇಸ್ ಎ ಲಾಟ್. ನಿಮ್ಮ ಬಾಡಿ ಲ್ಯಾಂಗ್ವೇಜು ಮಾತಾಡೋದಂಗೆ ಅನಿಸುತ್ತೆ ಸರ್, ಬಾಡಿ ಲ್ಯಾಂಗ್ವೇಜ್ ನಿಮ್ಮದು ಈಶ್ವರಪ್ಪನವ್ರದ್ದು ಐ ವಿಲ್ ಸೆಟ್ಲ್ ಇಟ್ ಅಂತೀರಿ ನೀವು.
ಖಂಡಿತ. ರಾಮನಗರದಲ್ಲಿ ಸ್ಟೇಜ್ ಮೇಲೆ ನಿಮ್ದು ತಮ್ಮಂದು ಅಶ್ವಥ್ ನಾರಾಯಣ ಬಾಡಿ ಲ್ಯಾಂಗ್ವೇಜ್ ಇನ್ನೇನು ಕುಸ್ತಿನೇ ಶುರು ಆಗ್ಬಿಡುತ್ತೆ. ಸಿ ಅಲ್ಲಿ ಅಸೆಂಬ್ಲಿಲಿ ಏನಾಯ್ತು, ನಮ್ಮ ಪ್ರಯಾರಿಟಿ ವಾಸ್ ನ್ಯಾಷನಲ್ ಫ್ಲಾಗ್. ಅವ್ನು ನಮ್ಮ ಅಪ್ಪನ ಕರೀತಿದ್ದ, ನಿಮ್ಮ ಅಪ್ಪಂದೇನು ಅಂತ ಕೇಳ್ದ. ಅದಕ್ಕೆ ಸೆಟ್ಲ್ ಮಾಡೋಣ ಅದನ್ನು. ನಮ್ಮ ತಂದೆ ಕರೆದಾಗ ಸೆಟ್ಲ್ ಆಗಬೇಕಲ್ಲ ಅದು ಎಲ್ಲರೂ ಒಂದು ಕಡೆ. ಓಕೆ, ಈಗ ಅಶ್ವಥ್ ನಾರಾಯಣರದ್ದು ಸೆಟ್ಲ್ ಮಾಡ್ತೀರಾ? ಇರಲಿ ನೋಡೋಣ, ನಾವು ಗಣಸರು ಹೆಂಗಸರು ಅಂತ ಈಗ ರಾಮನಗರ ಜನ ತೀರ್ಮಾನ ಮಾಡೋಂಥ ಸ್ಟೇಜಲ್ಲಿದ್ದಾರೆ. ಓಕೆ, ರಾಮನಗರ ಕ್ಷೇತ್ರದ ನಾನೊಬ್ಬ ರಾಮನಗರದವನಲ್ವಾ. ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಅವನು ಇಡೀ ಜಿಲ್ಲೆಗೆ ಇಲ್ಲಿ ಗಣಸರು ಯಾರಿದ್ದೀರೋ ಅಂತ ಕೇಳಿದಾಗ ಅವ್ರು ಹೇಳಬೇಕಲ್ಲಪ್ಪ ಪುತ್ರ, ಪಾಪ ಅನಿತಕ್ಕ ಅನ್ನೋ ಕೂತಿದ್ದಾರೆ. ಅನಿತಂಗ್ ಗೊತ್ತಿದೆ ಗಣಸರು ಹೆಂಗಿದ್ದಾರೆ ರಾಮನಗರದವ್ರು ಅಂತ. ಅವರಪ್ಪನ ಅವ್ರ ಮಾವನ ಪ್ರಧಾನಮಂತ್ರಿ ಗಂಟ ಕಳಿಸಿದ್ದಾರೆ ರಾಮನಗರ ಜನ. ಜನ ಭಾಳ ಭಾಳ ಅರ್ಥ ಮಾಡ್ಕೋ. ಅವ್ರ ಯಜಮಾನರನ್ನ ಎರಡು ಸತಿ ಚೀಫ್ ಮಿನಿಸ್ಟರ್ ಮಾಡಿದ್ದಾರೆ. ಅವರೆಲ್ಲ ಗಣಸರೆಲ್ಲ ಹೆಂಗಸುಗಳ. ಹನುಮಂತೇನವ್ರನ್ನ ಚೀಫ್ ಮಿನಿಸ್ಟರ್ ಮಾಡಿದ್ದಾರೆ. ರಾಮಕೃಷ್ಣ ಹೆಗಡೆಯವ್ರನ್ನ ಚೀಫ್ ಮಿನಿಸ್ಟರ್ ಮಾಡಿದ್ದಾರೆ. ಅದೇ ಜನ ಕನಕಪುರದವರೇ, ನಾನಿಲ್ಲಿ ಗೆದ್ದೀನಿ ಅವರೇ. ದೇವೇಗೌಡರು ಪ್ರಧಾನಮಂತ್ರಿ ಮಾಡಿದ್ದಾರೆ, ಮುಖ್ಯಮಂತ್ರಿ ಮಾಡಿದ್ದಾರೆ, ಕುಮಾರಸ್ವಾಮಿನ ಎರಡು ಸತಿ ಮಾಡಿದ್ದಾರೆ, ಅನಿತಕ್ಕನ ಎಮ್ ಎಲ್ ಎ ಗೆಲ್ಸಿದ್ದಾರೆ, 100,000 ಓಟ್ ಗೆಲ್ಸಿದ್ದಾರೆ. ಗಂಡಸ್ಥಾನ ಇಲ್ಲದೆ ಇಷ್ಟೆಲ್ಲ ಮಾಡೋದಕ್ಕೆ ಆಗ್ತಿತ್ತ ಅಂತೀರ? ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.